ನಮಸ್ಕಾರ ವೀಕ್ಷಕರೇ, ಅಕ್ಷಯ ಅಡುಗೆಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರೋದು ಕಷಾಯ. ಶೀತ, ಕೆಮ್ಮು ಮತ್ತು ಕಫಗಟ್ಟುಗೆಲ್ಲ ಮಾಡುವಂಥ ಕಷಾಯ. ಅದು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ನಾನೀಗ ಕಪ್ಪು ತುಳಸಿ ತಗೊಂಡಿದ್ದೇನೆ. ಇದು ಕಪ್ಪು ತುಳಸಿ ಆದರೆ ಒಳ್ಳೆಯದು. ಕಪ್ಪು ತುಳಸಿ ಇಲ್ಲದವರು ಬಿಳಿ ತುಳಸಿ ತಗೊಳ್ಬೋದು. ಒಂದಿಷ್ಟು ತಗೊಂಡಿದ್ದೇನೆ ಕಪ್ಪು ತುಳಸಿ. ತೊಳೆದು ಕ್ಲೀನ್ ಮಾಡಿಟ್ಟಿದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು ತಗೊಂಡಿದ್ದೇನೆ ನಾನು. ಮತ್ತು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಮತ್ತು ಒಂದು 5-6 ಬೆಳ್ಳುಳ್ಳಿ ಸಿಪ್ಪೆ ತೆಗೆಯದೆ ಇಟ್ಟಿದ್ದೇನೆ ನಾನು. ಮತ್ತು ಒಂದು ವೀಳ್ಯದೆಲೆ, ಸಣ್ಣ ವೀಳ್ಯದೆಲೆ, ಮತ್ತು ಒಂದು 2 ಅಮೃತ ಬಳ್ಳಿದು ಎಲೆ 2 ತಗೊಂಡಿದ್ದೇನೆ. ಕಲ್ಲು ತಗೊಂಡಿದ್ದೇನೆ. ಅದಕ್ಕೆ ನಾನು ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು ಹಾಕ್ತಿದ್ದೇನೆ. ಕರಿಮೆಣಸು ಹಾಕಿದ ಮೇಲೆ ಇದಕ್ಕೆ ಈಗ ಒಂದು 5-6 ಎಸಳಾಗುವಷ್ಟು ಬೆಳ್ಳುಳ್ಳಿ. ಇದು ನಾನು ಕಷಾಯ ಮಾಡೋದು ದೊಡ್ಡ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಕಷಾಯ ಮಾಡ್ತಿದ್ದೇನೆ. ಶೀತ, ಕೆಮ್ಮು, ಶೀತಕ್ಕೆ, ಕಫಕ್ಕೆ ಎಲ್ಲ ಆಗ್ಬೋದು. ಈಗ ಇದನ್ನು ಒಳ್ಳೆ ಗುದ್ದಬೇಕು. ಇದು ನಾನು ಜೀರಿಗೆ ಹಾಕ್ತಿದ್ದೇನೆ. ಹಾಕಿದ ಮೇಲೆ ಒಟ್ಟಿಗೆ ಹಾಕಿ ಒಳ್ಳೆ ಗುದ್ದಬೇಕು. ಹೀಗೆ ಗುದ್ದಿದ್ದೇನೆ, ಸಾಕು. ತುಂಬ ನೈಸ್ ಆಗಬೇಕು ಅಂತೇನಿಲ್ಲ, ಒಡಿಯಲ್ಲ. ಇದೆಲ್ಲ ಜಜ್ಜಿದ್ದೇನೆ. ಬೆಳ್ಳುಳ್ಳಿ, ಕರಿಮೆಣಸು ಹಾಗೆ ಹೀಗೆ ಗುದ್ದಿದ್ದೇನೆ. ಜೀರಿಗೆ ಮತ್ತು ಸಣ್ಣ ಪೀಸ್ ಆಗುವಷ್ಟು ಬೆಲ್ಲವೂ ತಗೊಂಡಿದ್ದೇನೆ ನಾನು. ಈಗ ಒಂದು ಬಾಣಲ್ ತಗೊಂಡಿದ್ದೇನೆ. ಗ್ಯಾಸಿನ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಗುದ್ದಿದೆಲ್ಲ ಹಾಕಿ ಸಣ್ಣ ಉರಿಯಲ್ಲಿಟ್ಟು ಗುದ್ದಿದೆಲ್ಲ ಹಾಕಿ ಹಾಕಿದ ಮೇಲೆ ಕಪ್ಪು ತುಳಸಿ ಹಾಕಿದ ಮೇಲೆ ಅಮೃತ ಬಳ್ಳಿದ ಎಲೆ 2 ಇದನ್ನು ಹೀಗೆ ಕಟ್ಟು ಮಾಡಿ, ಒಂದು ವೀಳ್ಯದೆಲೆ ಅದನ್ನು ಹೀಗೆ ಕಟ್ಟು ಮಾಡಿ ಹೀಗೆ ಇದಕ್ಕೆ ಒಂದು 2 ಗ್ಲಾಸ್ ಆಗುವಷ್ಟು ನೀರು ಹಾಕಬೇಕು. ಈಗ ಒಂದು 2 ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೇನೆ. ನೀರು ಹಾಕಿದ ಮೇಲೆ ಒಂದು ಮೀಡಿಯಮ್ ಉರಿಯಲ್ಲೇ ಒಳ್ಳೆ ಬೇಯಬೇಕು. ಬೆಂದು ರಸ ಎಲ್ಲ ಬಿಡುವ ಹಾಗೆ ಒಳ್ಳೆ ಬೇಯಬೇಕು. ಇದನ್ನೀಗ ಮೀಡಿಯಮ್ ಉರಿಯಲ್ಲೇ ಇದು ಕುದಿ ಬಂದು ಬೇಯಬೇಕು. ಮುಚ್ಚಿ ಈಗ ಒಳ್ಳೆ ಕುದಿ ಬರ್ತಾ ಉಂಟು. ಒಂದು 2-3 ನಿಮಿಷ ಆಗಿದೆ. ಈಗ ಇದಕ್ಕೆ ಇದನ್ನು ಒಮ್ಮೆ ಮಿಕ್ಸ್ ಮಾಡ್ತಿದ್ದೇನೆ. ಇದಕ್ಕೆ ಈಗ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದ್ದೇನೆ. ಬೆಲ್ಲ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿ ಇನ್ನೂ ಒಂದು 2 ನಿಮಿಷವರೆಗೆ ಒಳ್ಳೆ ಕುದಿ ಬರಬೇಕು. ಇದು ಬೇಯಬೇಕು. ಮೀಡಿಯಮ್ ಸಣ್ಣ ಉರಿಯಲ್ಲಿ ಇಟ್ಟೆ ಬೇಯಲಿ. 2 ಗ್ಲಾಸ್ ನೀರು ಹಾಕಿದ್ದೇನೆ. 1 ಗ್ಲಾಸ್ ನೀರಾಗುವವರೆಗೆ ಒಳ್ಳೆ ಕುದಿ ಬಂದು ಬೇಯಬೇಕು. ಇನ್ನು ಬೇಯಲಿ. ಬೆಂದಿದೆ. ನೀರು ಸ್ವಲ್ಪ ಒಳ್ಳೆ ಬರ್ತಿದೆ. 1 ಗ್ಲಾಸ್ ಆಗುವಷ್ಟು ಇದು ಆಗಿದೆ. ಒಂದು 4 ನಿಮಿಷವರೆಗೆ ಬೆಂದಿದೆ, ಸಾಕು ಒಟ್ಟಿಗೆ. ಮತ್ತು ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಈಗ ಕಷಾಯ ರೆಡಿಯಾಗಿದೆ. ಇದು 10 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಮಾಡುವಂಥ ಕಷಾಯ. ಇದು ಶೀತಕ್ಕೆ ಮತ್ತು ಕೆಮ್ಮಿಗೆ ಮತ್ತು ಕಫಕಟ್ಟಿಗೆಲ್ಲ ಆಗ್ತದೆ. ಇದನ್ನು ದಿನಕ್ಕೆ ಒಂದು ಅರ್ಧ ಗ್ಲಾಸು ಇಲ್ಲ 1/4 ಗ್ಲಾಸು ಆದರೂ ಕುಡಿದ್ರೆ ಸಾಕು. 1-2 ಹೊತ್ತು ಶೀತ ಕೆಮ್ಮೆಲ್ಲ ಕಮ್ಮಿ ಆಗ್ತದೆ. ಮತ್ತು ದೊಡ್ಡ ಮಕ್ಕಳಿಗೆ ಆದರೆ ಒಂದು 1/4 ಕಪ್ಪು ಕುಡಿದ್ರೆ ಆಯಿತು. ದೊಡ್ಡವರಿಗೆ ಬೇಕಾದರೆ ಒಂದು ಅರ್ಧ ಕಪ್ಪು ಆದರೂ ಕುಡಿಬಹುದು. ಹೀಗೆ ಕುಡಿಯೋದ್ರಿಂದ ಶೀತ, ಕೆಮ್ಮು, ಕಫ ಎಲ್ಲ ಕಮ್ಮಿ ಆಗ್ತದೆ. ನೋಡಿ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.